ರಾಜ್ಯದ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕಾರ್ಪೊರೇಟ್ ಸಿಸ್ಟಮ್ ಜಾರಿಗೆ ಚಿಂತನೆ ನಡೆಸಲಾಗುತ್ತಿದೆ ಅಂತ ಸಿಂಧನೂರಿನಲ್ಲಿ ಆರೋಗ್ಯ ಸಚಿವ ಶ್ರೀರಾಮುಲು ಹೇಳಿದ್ದಾರೆ. ಈಗಿರುವ ಗುತ್ತೇದಾರರು ಆಸ್ಪತ್ರೆಯ ಸ್ವಚ್ಛತೆ ಕಾಪಾಡುವಲ್ಲಿ ವಿಫಲರಾಗಿದ್ದು ಮೂಲಭೂತ ಸೌಲಭ್ಯಗಳನ್ನು ನೀಡುವಲ್ಲಿ ವಿಫಲವಾಗಿವೆ. ಈ ಬಗ್ಗೆ ಸಾಕಷ್ಟು ಜಿಲ್ಲೆಗಳಿಂದ ದೂರುಗಳು ಬಂದಿವೆ. ಹಾಗಾಗಿ ಈಗಿರುವ ಗುತ್ತೇದಾರಿಕೆ ರದ್ದು ಮಾಡಲಾಗುವುದು ಎಂದರು. ಯಾರಿದ್ದಾರೆ ನೋಡ್ಕೊಂಡು ಇಡೀ ರಾಜ್ಯದಲ್ಲಿ ಕಾರ್ಪೊರೇಟ್ ಸಿಸ್ಟಮ್ ತರಬೇಕು ಪ್ರಯತ್ನ ಮಾಡ್ತೇನೆ. ಆ ಕಾರ್ಪೊರೇಟ್ ಸಿಸ್ಟಮ್ನಲ್ಲಿ ಈ ಥರ ಯಾರ್ಯಾರು ಕೆಟ್ಟ ಬಂದಿದ್ದ ಅಂಥವ್ರೆಲ್ಲ ಹೋಗ್ಬಿಡ್ತಾರೆ. ಕಾರ್ಪೊರೇಟಲ್ಲಿ ವ್ಯವಸ್ಥೆಯಲ್ಲಿ ಆಂಧ್ರ ಇವರು ಡಾಕ್ಟರ್ಗಳು ಇದ್ರೂ ಸಮಯಕ್ಕೆ ಸರಿಯಾಗಿ ಬರ್ತಾ ಇಲ್ಲ. ಅದೆಲ್ಲ ನಮ್ಮ ಗಮನದಲ್ಲಿದೆ ಸರ್, ಅದೆಲ್ಲ ಕೂಡ ನಾನು ಸರಿ ಮಾಡಬೇಕಾಗಿದೆ. ನೋಡಿ 100% ನಾನು ಸರಿ ಮಾಡ್ತೀನಿ. ಮತ್ತು ಎಲ್ಲ ಆಸ್ಪತ್ರೆಗಳು ಪ್ರೈವೇಟ್ ನರ್ಸಿಂಗ್ ಹೋಮ್ಗಳಿಂದ ಡಿಟೇಲ್ ನಾನು ಅವಕಾಶ ಮಾಡಿದ್ದೇನೆ. ನಾಜೀಮ್, ಕನ್ನಡ ಟಿವಿ, ಸಿಂಧನೂರು.